ಈ ಗಿಡದ ಹೆಸರು ಸ್ಟ್ರೋಬಿಲ್ಯಾಂಥಸ್ ಅಂತ. ಗಿಡ ಅಂದರೆ ಈ ಕುಟುಂಬದ ಹೆಸರು ಆಯಿತಾ. STRO ಸ್ಟ್ರೋ, ಮುಟ್ಬೇಡ ಅಳ್ಗಾಡುತ್ತಿದ್ದೆಲ್ಲ. ಸ್ಟ್ರೋಬಿಲ್ಯಾಂಥಸ್ STROBILANTHUS ಆಯಿತಾ. ಸ್ಟ್ರೋಬಿಲ್ಯಾಂಥಸ್ಸು ಫ್ಯಾಮಿಲಿ ಹೆಸರು. ಇದರ ಹೆಸರು ಪವಲ ಅಂತ, PAVALA. ಸ್ಟ್ರೋಬಿಲ್ಯಾಂಥಸ್ ಪವಲ ಅಂತ. ಸ್ಟ್ರೋಬಿಲ್ಯಾಂಥಸ್ ಒಂದು ದೊಡ್ಡ ಕುಟುಂಬನೋ, ಅದರಲ್ಲಿ ಒಂದು 100 ಇರ್ಬೋದು ಸ್ಟ್ರೋಬಿಲ್ಯಾಂಥಸ್ಸು, ಬೇರೆ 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 ಸ್ಟ್ರೋಬಿಲ್ಯಾಂಥಸ್ಸು. ಒಂದು ಫೇಮಸ್ ಅದು ಬಿಳಿಗಿರಿ ರಂಗನ ಬೆಟ್ಟದಲ್ಲೆಲ್ಲ ಬರುತ್ತೆ, 12 ವರ್ಷಕ್ಕೆ ಒಂದು ಸತಿ ಹೂವು. ತಮಿಳ್ನಾಡ ನೀಲ್ ಕುರುಂಜಿ ಅಂತ ಕರೀತಾರೆ ಆಯಿತಾ, ನೀಲಿ ಬಣ್ಣ ಹೂವು. ಈ ಸ್ಟ್ರೋಬಿಲ್ಯಾಂಥಸಲ್ಲಿರೋ ಸ್ಪೀಷೀಸ್ ಎಲ್ಲದಕ್ಕೂ ಹೆಚ್ಚಾಗಿ ಇದೇ ಥರ ಬಣ್ಣ. ಆಮೇಲೆ ಇದು ಫ್ಲವರಿಂಗ್ ಸ್ಟ್ರಕ್ಚರು ಅದೆಲ್ಲ ಬಾಟ್ನಿಸ್ಟ್ಗಳು ನೋಡಿಬಿಟ್ಟು ಹೆಸರಿಟ್ಟಿದ್ದಾರೆ ಈ ಫ್ಯಾಮಿಲಿ ಅಂತ. ಆಮೇಲೆ ಈ ಸ್ಟ್ರೋಬಿಲ್ಯಾಂಥಸ್ಸು ತುಂಬ ಸಣ್ಣ ಗಿಡ, ಬಂಡೆಗಳಲ್ಲಿ ಸ್ವಲ್ಪ ತಂಪಾಗಿರೋ ಜಾಗದಲ್ಲಿ, ಈ ನೀರು ಹರಿಯೋ ಜಾಗದಲ್ಲಿ ಅಂಥಲ್ಲೆಲ್ಲ ಬೆಳ್ಕೊಳ್ಳುತ್ತೆ ಸಣ್ಣ ಗಿಡ. ಚೆನ್ನಾಗಿ ನೋಡಿಕೊಂಡ್ರೆ ದಪ್ಪಕ್ಕೆ ಬರುತ್ತೆ. ಇಲ್ಲಿ ಬಂದಿದೆಯಲ್ಲ, ಆದರೆ ಇಲ್ಲಿ ಸ್ವಲ್ಪ ಬೆಂಗಳೂರು ವಾತಾವರಣಕ್ಕಾಗಿರಬೇಕು, ಸ್ವಲ್ಪ ಡಲ್ಲಾಗೇ ಇದೆ ಗಿಡ. ಅಲ್ಲ, ಎಲೆ ಎಲ್ಲ ಸ್ವಲ್ಪ ಡೌನ್ ಆಗಿ ಕೂತಿದೆ. ಬಿಸಿಲು ಜಾಸ್ತಿ ಆಯಿತೋ, ನೀರು ಕಮ್ಮಿ ಆಯಿತೋ, ಏನೋ ಹೆಚ್ಚು ಕಮ್ಮಿ ಆಗಿದೆ. ಅದ್ರ ಹೂವಂತೂ ಬಿಡ್ತಾಯಿದೆ. ಹೂವು ನೋಡ್ಕೊ ಕ್ಲೀನಾಗಿ ಬಾಯಿಗ ಆಯಿತಾ. ಹೂವು ನೋಡು, ಒಳಗಡೆ ಭಾಗ ಪರ್ಪುಲ್ಲು ಆಯಿತಾ, ಆಮೇಲೆ ವೈಟು. ಅದ್ರ ಮೀಸೆ ಒಂದು ಬೆಳೆ ಮೀಸೆ, ಇನ್ನೊಂದು ಬಣ್ಣದ ಮೀಸೆ ಇದೆಯಾ ಒಳಗಡೆ ಆಯಿತಾ, ಅದೊಂದು ಓಕೆ. ಆಮೇಲೆ ಒಳಗಡೆ ವೈಟ್ ಇದೆ, ಆ ವೈಟ್ ಮೇಲೆ ಒಂಥರ ಕೆಂಪು ಲೈನು ಹೂವಿನ ಒಳಗೆ. ಓಕೆ, ಇದ್ರ ನೋಡಿ ಬಾರ್ಲಿ ರೇ ಟೈಪು ಹೂವಿನ ಹಿಡ್ಕೊಳ್ಳೋ ಭಾಗ ಇದೆಯಲ್ಲ, ಅದು ಒಂಥರ ಹಂಗಿದೆ ಬಾರ್ಲಿ ರೇ ಟೈಪು. ಸೊ ಅದೇ ಫ್ಯಾಮಿಲಿದಾಗಿರ್ಬೋದು ಇದು ಕೂಡ. ಮತ್ತು ಎಲೆ ನೋಡ್ಕೊ, ಕೂದಲು ಆಯಿತಾ. ಆಮೇಲೆ ಸೈಡಲ್ಲಿ ಸ್ಮೂತಲ್ಲ, ಸೆರೇಟೆಡ್, ಹೀಗೆ ಚೂಪಿದೆ. ಅದಕ್ಕೆಲ್ಲ ಬೊಟ್ಯಾನಿಕಲ್ ವರ್ಡ್ಸ್ ಏನು ಅಂತ ನೋಡ್ಕೋಬೇಕು. ಓಕೆ. ಆಮೇಲೆ ಇದು ರೇರ್ ಪ್ಲಾಂಟು, ಯಾರ ಗಾರ್ಡನಲ್ಲಿ ಇಲ್ಲ. ನಾನು ಬೇಕಿದ್ರೆ ಬರ್ಕೊಡ್ತೀನಿ. ಇದು ನಮ್ಮ ಕರ್ನಾಟಕದ ಒಂದು ಬ್ಯೂಟಿಫುಲ್ ಪ್ಲಾಂಟ್, ರೇರ್ ಆಗಿ ಹೋಗಿದೆ. ಯಾಕೆಂದ್ರೆ ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಇಂಟ್ರೆಸ್ಟು ಇಲ್ಲ. ನಮ್ಮ ಕನ್ನಡದವರು ಕೂಡ ಯಾರು ನಮ್ಮ ಗಿಡಗಳ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಂಗೆ ಕಾಣಲ್ಲ ನಂಗೆ ನೋಡಿದ್ರೆ. ಸೊ ಇದು ಸ್ಟ್ರೋಬಿಲ್ಯಾಂಥಸ್ ಪವಲ, ಗಾಟ್ ಇಟ್, ಬ್ಲೂ ಫ್ಲವರ್ಸ್.